ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ಇವತ್ತು ನಾನು ಸೆಲ್ಫ್ ಇಂಟ್ರಡಕ್ಷನ್ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಸೆಲ್ಫ್ ಇಂಟ್ರಡಕ್ಷನ್ ಅಂದರೆ ಒಂದು ಇಂಟರ್ವ್ಯೂಗೆ ಹೋದಾಗ ಅಥವಾ ನಾವು ಯಾವುದಾದ್ರೂ ಕಾಲೇಜ್ ಫಂಕ್ಷನಲ್ಲಿ ನಮ್ಮ ಬಗ್ಗೆ ನಾವು ಹೇಳಬೇಕು ಅಂತಂದರೆ ಹೇಗೆ ಇಂಟ್ರಡಕ್ಷನ್ ಮಾಡಿಕೊಡೋದಂತ ಸಣ್ಣದಾಗಿ ತಿಳಿದುಕೊಳ್ಳುವ. ಸೆಲ್ಫ್ ಇಂಟ್ರಡಕ್ಷನ್ಗೆ ಬೇಕಾಗಿರೋದು ಗ್ರೀಟಿಂಗ್ಸ್, ಥ್ಯಾಂಕ್ ಯು, ನೇಮ್, ಪ್ಲೇಸ್, ಪರ್ಸ್ನಾಲಿಟಿ, ಕ್ವಾಲಿಫಿಕೇಷನ್, ಸ್ಕಿಲ್, ಫ್ಯಾಮಿಲಿ, ಹಾಬಿ ಮತ್ತು ಎಂಡ್ ಮಾಡೋದು. ಗೊತ್ತಾಯ್ತಲ್ಲ? ಈಗ ಸ್ಟಾರ್ಟಿಂಗ್ ತಿಳ್ಕೊಳ್ಳುವ. ಗ್ರೀಟಿಂಗ್ಸ್ ಅಂದರೆ ಹೆಲೋ, ಗುಡ್ ಮಾರ್ನಿಂಗ್ ಸರ್ ಆರ್ ಎವ್ರಿ ಒನ್. ಗೊತ್ತಾಯ್ತಲ್ಲ? ಹೆಲೋ, ಗುಡ್ ಮಾರ್ನಿಂಗ್ ಸರ್ ಆರ್ ಎವ್ರಿ ಒನ್. ಇಲ್ಲಾದರೆ ಖಾಲಿ ಹೆಲೋ ಹೇಳಬೇಕು. ನೆಕ್ಸ್ಟ್ ಥ್ಯಾಂಕ್ ಯು ಮಾಡಬೇಕು ಮಾತಾಡಲಿಕ್ಕೆ ಬಿಟ್ಟದಕ್ಕೆ. ಹೇಗೆ ಅಂದರೆ ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೀ ದ ಆಪರ್ಚುನಿಟಿ ಹೇಳಿ. ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೀ ದ ಆಪರ್ಚುನಿಟಿ. ಹೆಲೋ, ಗುಡ್ ಮಾರ್ನಿಂಗ್, ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೀ ದ ಆಪರ್ಚುನಿಟಿ. ಅಲ್ಲಿ ಯಾರಾದರೂ ಇದ್ದರೆ ಹೆಲೋ, ಗುಡ್ ಮಾರ್ನಿಂಗ್ ಸರ್ ಆರ್ ಎವ್ರಿ ಒನ್, ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೀ ದ ಆಪರ್ಚುನಿಟಿ. ನೆಕ್ಸ್ಟ್ ನೇಮ್ ಹೇಳಬೇಕು. ಐ ಆಮ್ ಆರ್ ಮೈ ನೇಮ್ ಅಂತ ಹೇಳಬೇಕು. ಐ ಆಮ್ ದೀಪಾ, ಮೈ ನೇಮ್ ದೀಪಾ. ನೆಕ್ಸ್ಟ್ ಪ್ಲೇಸ್, ಯಾವ ಪ್ಲೇಸಿಂದ ಬಂದಿದ್ದೀರಿ ಅಂತ ಹೇಳಬೇಕು. ಐ ಆಮ್ ಫ್ರಮ್ ಮ್ಯಾಂಗ್ಳೂರ್ ಆರ್ ಐ ಬಿಲಾಂಗ್ ಟು ಮ್ಯಾಂಗ್ಳೂರ್. ಗೊತ್ತಾಯ್ತಲ್ಲ? ನೆಕ್ಸ್ಟ್ ಬಂದುಬಿಟ್ಟು ಪರ್ಸ್ನಾಲಿಟಿ ಅಂದರೆ ನೀವು ಯಾವ ರೀತಿ ಇರ್ತೀರಿ ಅಂತ ಹೇಳಬೇಕು. ಐ ಆಮ್ ಎ ಹಾರ್ಡ್ ವರ್ಕಿಂಗ್, ಓಪನ್ ಮೈಂಡೆಡ್, ಗೋಲ್ ಓರಿಯೆಂಟೆಡ್ ಆರ್ ಫನ್ ಗಾಯ್. ಇದನ್ನು ಸೇರಿಸ್ಕೊಳ್ಬೇಕು. ಈಗ ಒಟ್ಟಾಗಿ ಹೇಳುವ. ಫಸ್ಟಿಂದ ಹೆಲೋ, ಗುಡ್ ಮಾರ್ನಿಂಗ್, ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೀ ದ ಆಪರ್ಚುನಿಟಿ. ಐ ಆಮ್ ದೀಪಾ, ಐ ಆಮ್ ಫ್ರಮ್ ಮ್ಯಾಂಗ್ಳೂರ್, ಐ ಆಮ್ ಹಾರ್ಡ್ ವರ್ಕಿಂಗ್ ಆ್ಯಂಡ್ ಓಪನ್ ಮೈಂಡೆಡ್ ಪರ್ಸನ್. ಗೊತ್ತಾಯ್ತಲ್ಲ? ಈಗ ನೆಕ್ಸ್ಟ್ ಕ್ವಾಲಿಫಿಕೇಷನ್. ಈಗ ನೀವು ಕಲಿತಾ ಇರೋದಾದರೆ ಐ ಆಮ್ ಇನ್ BA ಫಸ್ಟ್ ಇಯರ್, ಐ ಆಮ್ ಇನ್ BCom ಫಸ್ಟ್ ಇಯರ್ ಅಂತ ಇಂಟ್ರೊಡಕ್ಷನ್ ಕೊಡಬೇಕು. ಇಲ್ಲಾದರೆ ನಿಮ್ಮದು ಮುಗೀತು, ಕಲಿತಾಯಿತು ಅಂತಾಗಿದ್ದರೆ ಐ ಹ್ಯಾವ್ ಎ ಬ್ಯಾಚುಲರ್ ಡಿಗ್ರಿ ಇನ್ BBM ಫ್ರಮ್ ಮ್ಯಾಂಗ್ಳೂರ್ ಯೂನಿವರ್ಸಿಟಿ. ಇನ್ನೊಮ್ಮೆ ಐ ಹ್ಯಾವ್ ಎ ಬ್ಯಾಚುಲರ್ ಡಿಗ್ರಿ ಇನ್ BBM ಫ್ರಮ್ ಮ್ಯಾಂಗ್ಳೂರ್ ಯೂನಿವರ್ಸಿಟಿ. ಈಗ ಕ್ವಾಲಿಫಿಕೇಷನ್ ಬಗ್ಗೆ ಫ್ರೆಷರ್ ಆದರೆ ಐ ಆಮ್ ಇನ್ ಎ BA ಫಸ್ಟ್ ಇಯರ್, ಎಜುಕೇಷನ್ ಕಂಪ್ಲೀಟ್ ಆದರೆ ಐ ಹ್ಯಾವ್ ಎ ಬ್ಯಾಚುಲರ್ ಡಿಗ್ರಿ ಇನ್ BBM ಫ್ರಮ್ ಮ್ಯಾಂಗ್ಳೂರ್ ಯೂನಿವರ್ಸಿಟಿ. ನೆಕ್ಸ್ಟ್ ಸ್ಕಿಲ್. ಈಗ ನೀವು ಜಸ್ಟ್ ಓದಿ ಆಗಿರೋದಾದರೆ ಐ ಆಮ್ ಎ ಫ್ರೆಷರ್ ಆರ್ I have a 3-year experience in account section in this company. I have a 3-year experience in executive in this company ಅಂತ ಹೇಳಬೇಕು. ನೆಕ್ಸ್ಟ್ ಫ್ಯಾಮಿಲಿ ಬಗ್ಗೆ ಹೇಳಬೇಕು. ಸಣ್ಣದಾಗಿ ಹೇಳೋದಾದರೆ ಐ ಲಿವ್ ಇನ್ ಎ ನ್ಯೂಕ್ಲಿಯರ್, ಇಲ್ಲಾದರೆ ಐ ಲಿವ್ ಇನ್ ಎ ಜಾಯಿಂಟ್ ಫ್ಯಾಮಿಲಿ. ಈಗ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ನಿಮಗೆ ಹೇಳಬೇಕಂತಿದ್ರೆ there are 9 or 3 of us in the family. There are 9 or 3 of us in my family. There are 3 of us in my family. ಹೀಗೆ ಹೇಳಬೇಕು. ನೆಕ್ಸ್ಟ್ ಹಾಬಿ ಹೇಳಬೇಕು. ಮೈ ಹಾಬಿ ಇಸ್ ಸಿಂಗಿಂಗ್. ನಿಮಗೆ ತುಂಬ ಹಾಬಿ ಇದ್ದರೆ ಮೈ ಹಾಬಿ ಅಂತ ಹೇಳಬಾರ್ದು. ಐ ಲವ್ ಡ್ಯಾನ್ಸ್. ಐ ಲೈಕ್ ಡ್ಯಾನ್ಸ್, ಇಲ್ಲಾದರೆ ಐ ಲವ್ ಡ್ಯಾನ್ಸ್, ಸಿಂಗಿಂಗ್, ಗೇಮ್ ಹಾಗೆಲ್ಲ ಸೇರಿಸಬೇಕು. ನೆಕ್ಸ್ಟ್ ಎಂಡ್ ಮಾಡಬೇಕು. ಹೇಗೆ ಅಂದರೆ ದ್ಯಾಟ್ಸ್ ಆಲ್ ಅಬೌಟ್ ಮೀ, ಥ್ಯಾಂಕ್ ಯು. ಇಷ್ಟೇ. ಇದನ್ನು ಫಸ್ಟಿಂದ ಹೇಳಬೇಕು. ಹೇಗೆ ಅಂತ ಹೇಳುವ. ಹೆಲೋ, ಗುಡ್ ಮಾರ್ನಿಂಗ್, ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೀ ದ ಆಪರ್ಚುನಿಟಿ. ಐ ಆಮ್ ದೀಪಾ, ಐ ಆಮ್ ಫ್ರಮ್ ಮ್ಯಾಂಗ್ಳೂರ್, ಐ ಆಮ್ ಹಾರ್ಡ್ ವರ್ಕಿಂಗ್ ಪರ್ಸನ್. ಐ ಆಮ್ ಇನ್ BA ಫಸ್ಟ್ ಇಯರ್, ಐ ಆಮ್ ಎ ಫ್ರೆಷರ್, ಐ ಲಿವ್ ಇನ್ ಎ nuclear family. There are 9 of us in my family. My hobby is singing. That's all about me. Thank you. ಗೊತ್ತಾಯ್ತಲ್ಲ? Please like, share and comment and subscribe.